ವಿಕ್ರಾಂತ್ ರೋಣದಲ್ಲು ಯಾವುದೋ ಒಂದು ವಿಡಿಯೋ ಹಾಕ್ಬಿಟ್ಟು ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನೀವೇನು ಸರ್? ಒಳ್ಳೇದೆಲ್ಲಿರುತ್ತೋ, ಈಗ ದೇವ್ರ ಇದ್ರ ಕಡೆ ದೆವ್ವ ಇರೋದಲ್ಲ, ಆ ಥರ ಗಾಡ್ ಇರೋ ಕಡೆ ಡೆವಿಲ್ ಇರುತ್ತೆ. ಈ ಸಿನಿಮಾಲೇ ಗೊತ್ತಾಗುತ್ತೆ ನಿಮಗೆ ಅಲ್ವಾ, ವಿಕ್ರಾಂತ್ ರೋಣ ಒಂದು ಕಡೆ ಆದರೆ ಡೆವಿಲ್ ಇನ್ನೊಂದು ಕಡೆ. ಸೊ ಆ ರೀತಿ ನೆಗೆಟಿವಿಟಿನ ನಾವು ಅವ್ರ ಅದೇ ಒಂದು ಅವ್ರ ಅವರಿಂದ ನಾನು ಕಲ್ತಿದ್ದು. ಮುಂಚೆ ನಾನು ಒಂಚೂರು ಪ್ರಾಬ್ಲಮ್ ಆದರೆ ಏ ಅಣ್ಣ ನಾನು ಸುಮ್ಮನಿರಲ್ಲ ಅನ್ನೋ ಥರ ರಿಯಾಕ್ಷನ್ ಇರ್ತಾಯಿದ್ದು ನಂದು. ಬಟ್ ಅವ್ರು ಏನು ಹೇಳ್ಕೊಟ್ಟಿದ್ದು ಗೊತ್ತಾ, ಕೆಟ್ಟವ್ರು ಬರ್ತಾ ಇರ್ತಾರೆ, ನೆಗೆಟಿವಿಟಿ ಬರ್ತಾ ಇರುತ್ತೆ, ಇಟ್ಸ್ ಅ ಪಾಸಿಂಗ್ ಫೇಸ್, ಬಿಟ್ಬಿಡು. ಅವ್ರು ಉಳ್ಕೊಳಕ್ಕಾಗಲ್ಲ, ಯಾಕೆಂದರೆ ಮನಸ್ಸು ನಮ್ಮ ಕ್ಲೀನ್ ಆಗಿದೆ ಅಲ್ವಾ. ನಾವು ಅಷ್ಟು ನೋಡ್ಕೊಳ್ಳೋಣ, ಮಿಕ್ಕಿದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಜಸ್ಟ್ ಸ್ಟೇ ಕಾಮ್, ಕಾಮ್ ಆ್ಯಂಡ್ ಫೋಕಸ್ಡ್ ಇರೋ ಮನುಷ್ಯ ಲೈಫಲ್ಲಿ ಏನೋ ಅಚೀವ್ ಮಾಡ್ತಾನೆ. ಯಾರು ಆ ಟೈಮಲ್ಲಿ ಒಂಚೂರು ಹರಿಬರಿ ಮಾಡಿಕೊಂಡು ಕೋಪ ಮಾಡಿಕೊಂಡು ಆವೇಶ ಮಾಡಿಕೊಂಡು ರಿಯಾಕ್ಟ್ ಮಾಡ್ತಾನೆ ಅವ್ನು ಹಾಳಾಗ್ತಾನೆ. ಹಾಳಾಗೋಕ್ಕೆ ಅವ್ರಿಗೆ ಬಿಡಿ, ಉದ್ಧಾರ ಆಗೋಕ್ಕೆ ನೀವಿರಿ ಅಂತ ಹೇಳ್ತಾರೆ. ಅಂದರೆ ಸೈಲೆಂಟ್ ಅಂದರೆ ಓನ್ಲಿ ಸುದೀಪ್ ಸರ್ ಅಂತ ಹೇಳ್ಬೋದು. ಸೈಲೆಂಟ್ ಅಲ್ಲ, ಅವರೊಬ್ಬರು ಮಾಂಕ್ ಇದ್ದಾಗೆ, ಒಂದು ಮಾಂಕ್, ಇಂದು ಶಾವ್ಲಿನ್ ಮಾಂಕ್ ಅಂತ ಹೇಳ್ತಾರಲ್ಲ, ಶಾವ್ಲಿನ್ ಮಾಂಕ್ ಯಾವ ಥರ ಗೊತ್ತಾ ನಿಮಗೆ? ಶಾವ್ಲಿನ್ ಮಾಂಕು ಕಲ್ತಿಲ್ದಿರುವಂತಹ ವಿದ್ಯೆನೇ ಇಲ್ಲ. ಅವರು ಒಂದು ಏಟಲ್ಲಿ ನಿಮ್ಮನ್ನ ಸಾಯಿಸ್ಬೋದು. ಶಾವ್ಲಿನ್ ಮಾಂಕ್ಸ್ ಚೈನಲ್ಲಿ ಏನು ಹೇಳ್ತಾರೆ, ಬೋಧಿ ಧರ್ಮ ಇಂಡಿಯಾದಿಂದನೇ ಹೋಗಿದ್ದು, ಕಲರಿ ಪಯಟುಯಿಂದ ಹೋದಂತಹ ಒಂದು ಮಾರ್ಷಲ್ ಆರ್ಟು, ಏನು ಶಾವ್ಲಿನ್ ಕುಂಫು ಅಂತ ಆಯಿತು. ಅದು ಒಂದು ಏಟಲ್ಲಿ ಮನುಷ್ಯನ ಸಾಯಿಸ್ಬೋದು, ಬಟ್ ಅವ್ರು ಹೆಂಗಿರ್ತಾರೆ ಹೇಳಿ? ಯಾವಾಗಲೂ ಧ್ಯಾನದಲ್ಲಿ ಖುಷಿಯಾಗಿರ್ತಾರೆ, ಯಾರಿಗೂ ನೋವು ಮಾಡಲ್ಲ. ಅಂಟೆನಲ್ಲೆಸ್ ಅವ್ರ ತಂಟೆಗೆ ಬಂದು ಅವ್ರ ಕುತ್ತಿಗೆ ಪಟ್ಟಿ ಅವ್ರ ಕುತ್ತಿಗೆ ಪಟ್ಟಿಗೆ ಕೈ ಹಾಕ್ಬಾರ್ದು, ಅಲ್ಲಿವರೆಗೂ ಸೈಲೆಂಟ್ ಆಗಿರ್ತಾರೆ, ವಯಲೆನ್ಸ್ನ ಅವ್ರು ಪ್ರೀಚ್ ಮಾಡಲ್ಲ. ಸೊ ವಿತ್ ಗ್ರೇಟ್ ಪವರ್ ಕಮ್ಸ್ ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾರೆ. ಸಾಕಷ್ಟು ಶಕ್ತಿ ನಮ್ಮಲ್ಲಿದ್ದಾಗ ಅದನ್ನು ಬಳಕೆ ಮಾಡೋ ದಾರಿ ಸರಿಯಾಗಿರಬೇಕು. ಸೊ ಅಣ್ಣ ನಮಗೆ ಕಲಿಸ್ಕೊಟ್ಟಿರೋಂಥ ಲೆಸನ್ಸು, ನಮ್ಗೆ ಹಾಕ್ಕೊಟ್ಟಿರೋ ದಾರಿ ನಮ್ಮನ್ನೆಲ್ಲ ಆ ರೀತಿ ಮಾಡಿದೆ. ಸೊ ಅವರಿಂದ ಕಲ್ತಿರೋದು ನೂರಾರು ಸಾವಿರಾರು ವಿಷಯಗಳು. ಅವ್ರಿಗೆ ಅದಕ್ಕೆ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಸರ್, ಮಹಾಬಲ ಏನಾದರೂ ಥಿಯೇಟರ್ ವಿಸಿಟ್ ಆ ಥರ ಏನೋ ಮಾಡ್ಬೋದು? ಆ್ಯಕ್ಚುಲಿ ಅಫ್ಕೋರ್ಸ್ ಮಾಡಬೇಕು, ಮಾಡೋಕ್ಕೆ ಶುರು ಮಾಡ್ತೀನಿ. ತುಂಬ ಜನ ಕ್ರೇಜ್ ಜಾಸ್ತಿಯಾಗಿ. ಹೌದೌದು, ಅಫ್ಕೋರ್ಸ್ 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 ಹೋಗ್ತೀನಿ ಥಿಯೇಟರ್ಸ್ಗೆ. ಜನರ ರಿಯಾಕ್ಷನ್ಸನ್ನು ಫಸ್ಟ್ ಹ್ಯಾಂಡ್ ತೊಗೊಳೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ನಾಳೆ ನಾಡಿದ್ದು ವೀಕೆಂಡ್ ಇದೆ, ಸ್ಯಾಟರ್ಡೆ ಸಂಡೇ. ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಗುಡ್ ದ ಥಿಯೇಟರ್ಸ್, ಲೋಕಲ್ ಕ್ರೌಡ್ ಜೊತೆ ಮಿಂಗಲ್ ಆಗಿ ಅವರ ರಿಯಾಕ್ಷನ್ಸು ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಸುದೀಪ್ ಸರ್, ಏನಾದರೂ ಥಿಯೇಟರ್ ವಿಸಿಟ್ ಆ ಥರ ಏನಾದರೂ ಮಾಡ್ಬೋದಾ? ಅಫ್ಕೋರ್ಸ್ ಮಾಡೇ ಮಾಡ್ತಾರೆ. ಇವಾಗ ಡೆಲ್ಲಿಲಿ ಇದ್ದಾರೆ ಕರೆಂಟ್ಲಿ, ಅಲ್ಲಿ ಪ್ರಮೋಷನ್ಸು ಮತ್ತು ಶೋಸ್ಗೆ ಹೋಗಿದ್ದಾರೆ. ಅಫ್ಕೋರ್ಸ್ ಬರ್ತಿದ್ದಂಗೆ ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ನಾವುಗಳು ನಮ್ಮ ಕೈಲಾದ ಪ್ರಯತ್ನ ಇಲ್ಲಿ ಹೋರಾಟ ಮಾಡ್ತೀವಿ. ಥ್ಯಾಂಕ್ ಯು ಸರ್. ನಿಮ್ಮ ವಿಕ್ರಾಂತ್ ರೋಣ ಮಹಾಬಲ ಇನ್ನಷ್ಟು ಸಿನಿಮಾಗಳು ಮಾಡಲಿ, ಧನ್ಯವಾದಗಳು. ದೊಡ್ಡ ವಿಲನ್ ಆಗಲಿ, ನೆಕ್ಸ್ಟ್ ಸಿನಿಮಾ ಮತ್ತೆ ಇಂಟರ್ವ್ಯೂ ಮಾಡಿ. ಧನ್ಯವಾದಗಳು. ಸಿನಿಬಜ್ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಮೇಕ್ ಶೋರ್ ಯು ಸಬ್ಸ್ಕ್ರೈಬ್ ಟು ದ ಚಾನಲ್. ಆಲ್ ದಿ ವೆರಿ ಬೆಸ್ಟ್ ಸಿನಿಬಜ್. ಥ್ಯಾಂಕ್ ಯು ಸರ್.